ಕೃಷ್ಣ, ಸಭೆಗೆ ಬಂದ ಮುಖ್ಯ ವಿಚಾರವೊಂದೇನನ್ನು ತಿಳಿಸಬಹುದು? ದುರ್ಯೋಧನ, ನನ್ನ ಮಾತನ್ನು ಕೇಳುವುದಾದರೆ, ಸಮ್ಮತಿಸುವುದಾದರೆ ಒಂದು ವಿಚಾರವನ್ನು ಹೇಳಲೆಂದು ಬಂದಿರುವೆನು. ಕೃಷ್ಣ, ರಾಜ್ಯದ ಒಂದು ವಿಚಾರವನ್ನು ಬಿಟ್ಟು ಮತ್ತೆನ್ನೇನಾದರೂ ಹೇಳಬಹುದು. ಭಾವ, ರಾಜ್ಯದ ವಿಚಾರವಿಲ್ಲದಿದ್ದರೆ ನಾನು ಇಲ್ಲಿಗೆ ಏತಕ್ಕಾಗಿ ಬರುತ್ತಿದ್ದೆ? ಮುಖ್ಯ ಉದ್ದೇಶವೇನೆಂಬುದನ್ನು ಸಭೆಗೆ ತಿಳಿಸಬಹುದಲ್ಲ? ಅಗತ್ಯವಾಗಿ ತಿಳಿಸುವೆನು. ಪರಮ ಪೂಜ್ಯರಾದ ಆಚಾರ್ಯರೇ, ವೃದ್ಧರೇ, ಕೌರವ ಪಕ್ಷೀಯರೇ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಬಂದಿರುವೆನು. ಅವರು ಕಳಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ನನ್ನ ಅಭಿಮತ. ಕುರು ಪಾಂಡವರ ಭವಿಷ್ಯ ರಾಜಕಾರ್ಯ ವ್ಯವಸ್ಥೆಯೆಂದು ಇಲ್ಲಿ ನಿರ್ಧರಿಸಬಹುದಾಗಿರುವುದರಿಂದ ನಾನು ನಿಮ್ಮ ಮುಂದೆ ಇಡುವ ಪ್ರಶ್ನೆಯನ್ನು ಅನುಗ್ರಹಿಸಿ ಗಮನಿಸಬೇಕಾಗಿ ಬೇಡುವೆನು. ಈ ವಿಷಯದಲ್ಲಿ ನೀವು ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ, ಆತುರ ಮುಂತಾದ ಭಾವನೆಗಳನ್ನು ತ್ಯಜಿಸಿ ತೀರ್ಪು ಕೊಡಬೇಕಾಗಿದೆ. ನೀವೇನಾದರೂ ಹಾಗೆ ಮಾಡದಿದ್ದರೆ ಮುಂದೆ ನಡೆಯುವ ಅನರ್ಥಗಳಿಗೆಲ್ಲ ನೀವೇ ಕಾರಣರಾಗುವಿರಿ. ಈಗ ನಿಮ್ಮ ಮುಂದೆ ಇರುವ ಪ್ರಶ್ನೆಯು ಸಮಗ್ರ ಭಾರತದ ಕ್ಷತ್ರಿಯ ರಾಜರುಗಳ ಅಸ್ತಿತ್ವ ನಾಸ್ತಿತ್ವಗಳನ್ನು ನಿರ್ಧರಿಸುವಂಥದ್ದು ಎಂಬುದನ್ನು ತಿಳಿಯಿರಿ. ಈ ಪವಿತ್ರವಾದ ಬರದ ಭೂಮಿಯನ್ನು ಶಾಂತಿ ಎಂಬ ಅಮೃತಧಾರೆಯಿಂದ ಅಭಿಷೇಕ ಮಾಡುವಿರು, ಇಲ್ಲವೇ ಭಯಂಕರ ರಕ್ತಧಾರೆಯಿಂದ ಮಾತೃಮೂರ್ತಿಯನ್ನು ತೋಯಿಸುವಿರು. ಇವೆರಡರಲ್ಲಿ ಒಂದು ಪ್ರಶ್ನೆಯು ಇಂದು ಇಲ್ಲಿ ನಿರ್ಧಾರವಾಗಬೇಕಾಗಿದೆ. ಮಿತ್ರರೇ, ಈ ಪೀಠಿಕೆಯಲ್ಲಿಯೇ ಕಾಲಹರಣ ಮಾಡದೆ ಮುಖ್ಯ ವಿಷಯಕ್ಕೆ ಬರುತ್ತೇನೆ. ಕಪಟ ದ್ಯೂತದಲ್ಲಿ ಪರಾಜಿತರಾದ ಮೇಲೆ ಧರ್ಮಶೀಲರು, ಸತ್ಯವಂತರೂ ಆದ ಪಾಂಡವರು ತಮ್ಮ ಪ್ರತಿಜ್ಞೆಯಂತೆ ವನವಾಸ ಅಜ್ಞಾತವಾಸಗಳನ್ನು ಮುಗಿಸಿಕೊಂಡು ಹಿಂತಿರುಗಿದರಲ್ಲವೇ? ಇನ್ನು ನಿಮ್ಮ ವಾಗ್ದಾನವು ಉಳಿದಿದೆ. ಅವರು ನನ್ನೊಡನೆ ಈ ರೀತಿ ನಿಮಗೆ ಸಂದೇಶವನ್ನು ಕಳಿಸಿದ್ದಾರೆ. ಪ್ರತಿಜ್ಞೆಯಂತೆ ನಾವು ನಡೆದುಕೊಂಡೆವು. ಮುಂದೆ ವಾಗ್ದಾನ ಮಾಡಿದಂತೆ ನಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡಿ. ಸಭಾಸದರೇ, ಕೇಳಿದಿರ ಪಾಂಡವರ ಈ ವಿನಯವಚನಗಳನ್ನು? ಬಾಲ್ಯದಿಂದಲೂ ನೀವು ಅವರ ಮೇಲೆ ತೋರುತ್ತಿದ್ದ ದೀರ್ಘ ವೈರವನ್ನು ಮರೆಯಲು ಪಾಂಡುನಂದನರು ಸಿದ್ಧರಿರು. ವಿಷಭೋಜನ, ಲಾಕ್ಷಾಗೃಹ ದಹನ, ಕಪಟ ದ್ಯೂತ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ತುಂಬಿದ ರಾಜ್ಯಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಭರಣ, ಈ ಮಹಾಪಾಪಗಳನ್ನು ಮನ್ನಿಸಿ ತಮಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯಕ್ಕಾಗಿ ನಿಮ್ಮನ್ನು ಯಾಚಿಸುತ್ತಿರುವಾಗ ಈ ಸುಸಮಯವನ್ನು ವ್ಯರ್ಥ ಮಾಡಿಕೊಳ್ಳದೆ ಶಾಂತಿ ಸಮಾಧಾನಗಳಿಗೆ ಸಮ್ಮತಿಸಿ ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನು ಸೇರಿಸಿದ್ದೇನೆ. ಮುಂದೆ ವಿಚಾರ ಅವಿಚಾರಗಳನ್ನು, ಕರ್ತವ್ಯಗಳನ್ನು ನಿರ್ಧರಿಸುವುದು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದೆ. ಕರೆಸಿಗ ನೀನು ಅನುಜಾತರನ್ನು, ಕರೆಸಿಗ ನೀನು ಅನುಜಾತರನ್ನು, ದರೆಯ ನೀತು ನೀನು, ದರೆಯ ನೀತು ನೀನು ಸೌಖ್ಯದಿಲ್ಲ ಬಾಳೈ, ಲಾಲಿಸಿ ನುಡಿಯ ತನಯ ಶಶಿಕುಲ ನಿಲಯ, ಲಾಲಿಸಿ ನುಡಿಯ. ಪಾಂಡೋ ಪುತ್ರ ಕರಸಿಗ ನೀನು, ಪಾಂಡೋ ಪುತ್ರ ಕರಸಿಗ ನೀನು, ರಾಜ್ಯವನ್ನು ಕೊಟ್ಟು ಸೌಖ್ಯವನ್ನು ಕೊಟ್ಟು ಸೌಖ್ಯದಿಂದ ಬಾಳೈ, ಲಾಲಿಸಿ ನುಡಿಯ ತನಯ ಶಶಿಕುಲ ನಿಲಯ, ಲಾಲಿಸಿ ನುಡಿಯ. ಪ್ರಿಯ ಪುತ್ರರೇ, ಸಭಾಸದರೇ,
ಶ್ರೀಕೃಷ್ಣನು ನಿಮ್ಮ ಮುಂದೆ ನಿರೂಪಿಸಿದ ರಾಜಕಾರ್ಯವನ್ನು ನೀವೆಲ್ಲರೂ ಕೇಳಿದಿರಲ್ಲವೇ? ಈ ಸಲಹೆಗಳನ್ನು ಮನ್ನಿಸಿ ಅದರಂತೆ ನಡೆಯುವಿರೆಂದು ನಾನು ನಂಬಿದ್ದೇನೆ. ಶಾಂತಿ ಸಂಧಾನ ಸುಸಮಯವನ್ನು ವ್ಯರ್ಥಗೊಳಿಸುವುದರಿಂದ ಮುಂದೆ ಅಮೃತವು ವಿಷವಾಗುವುದು. ಕುಮಾರ, ದುರ್ಯೋಧನ, ನೀವು ಪಾಂಡವರು ಸಹೋದರರಲ್ಲವೇ? ನಿಮ್ಮಲ್ಲಿ ಈ ವಿರೋಧ ಬೇಕೆ? ದುರಭಿಮಾನವನ್ನು ಬಿಟ್ಟು ಅವರಿಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ವಿಭವದಿಂದ ಬಾಳಿ, ಇದೇ ನನ್ನ ಅಭಿಮತ. ತಾತ, ಹೇತಕ್ಕೆ ಅನುಜರ ಬಿಡು ಪಂಥ ದುರ್ಯೋಧನ, ಹೇತಕ್ಕೆ ಅನುಜರ ಬಿಡು ಪಂಥ, ಸಲ್ಲದು ವೈರವ ಸಾಧಿಸದಿರು ಚಲ, ಸಲ್ಲದು ವೈರವ ಸಾಧಿಸದಿರು ಚಲ, ಸ್ಥಿರವಲ್ಲ ವೈಭವ, ಸ್ಥಿರವಲ್ಲ ವೈಭವ, ಹಸ್ತಿರವೇ ರಾಜ್ಯ, ಸ್ಥಿರವಲ್ಲ ವೈಭವ, ಹಸ್ತಿರವೇ ರಾಜ್ಯ, ದುರುಳನ ಭೋಜಗೆ ಕಿವಿ ಕೊಡದಿರು ಜೋಗೆ, ದುರುಳನ ಭೋಜಗೆ ಕಿವಿ ಕೊಡದಿರು ಜೋಗೆ. ದುರ್ಯೋಧನ, ಜಯವನ್ನು ಸಾಧಿಸು ಧರ್ಮದೋಳ್ವಿನುತ, ಜಯವನ್ನು ಸಾಧಿಸು ಧರ್ಮದೋಳ್ವಿನುತ, ಹೇತಕ್ಕೆ ಅನುಜರೋಳ್ ಬಿಡು ಪಂಥ, ಬಿಡು ಪಂಥ, ಬಿಡು ಪಂಥ. ದುರ್ಯೋಧನ, ಶ್ರೀಕೃಷ್ಣನ ಸಂದೇಶವು ಪಿತಾಮಹ ಭೀಷ್ಮನ ಉದ್ದೇಶವು ನನ್ನ ಆದೇಶವು ಒಂದೇ ಆಗಿದೆ. ಶಾಂತಿ ಸಂಧಾನಕ್ಕೆ ಬಂದವರನ್ನು ಸಾಯಿಗಳನ್ನಾಗಿ ಮಾಡಬೇಡ. ಇದೀಗ ಸಂಧ್ಯೆಗೆ ಸುಸಮಯ. ಪಾಂಡವರು ಅನ್ಯರಲ್ಲವೇ? ನಿನಗೆ ಸಹೋದರಲ್ಲವೇ? ಈ ರಾಜ್ಯದ ಮೇಲೆ ನಿನಗೆ ಎಷ್ಟು ಅಧಿಕಾರವಿದೆಯೋ ಅಷ್ಟೇ ಅಧಿಕಾರ ಪಾಂಡವರಿಗೂ ಇದೆ. ಶ್ರೀಕೃಷ್ಣನ ಮಾತಿನಂತೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸು, ಇದೇ ನನ್ನ ಅಭಿಮತ. ಗುರುಗಳೇ, ದುರ್ಯೋಧನ, ಓ ಚಿಕ್ಕಪ್ಪ, ನನಗೆ ಉಪದೇಶ ಮಾಡುವುದರಲ್ಲಿ ನೀವು ಒಬ್ಬರೇ? ನಡೆಯಲಿ ನಿಮ್ಮ ಅರಣ್ಯರೋಧನ. ಹೌದು ದುರ್ಯೋಧನ, ಹೌದು. ನನ್ನ ರೋದನವು ಅರಣ್ಯ ರೋದನವೇ. ನಿನ್ನಂತವರಿಗೆ ಸದುಪದೇಶ ಮಾಡುವುದು ನಮ್ಮಗಳ ಕರ್ತವ್ಯ. ನಾವೀಗ ಸುಮ್ಮನಿದ್ದರೆ ದೋಷವು ಸಂಭವಿಸುವುದು. ಕುಮಾರ, ನಿನ್ನ ಯೌವನ ಮತದಿಂದ ನಿನ್ನ ಕಿವಿಗಳು ಮುಚ್ಚಿ ಹೋಗಿವೆ. ರಾಜ್ಯ ಮತದಿಂದ ನಿನ್ನ ಕಿವಿಗಳು ಕೇಳುವುದಿಲ್ಲ. ಆದರೂ ಹೇಳುವನೆ ಕೇಳು. ನಿನ್ನ ತಂದೆ ಪಿತಾಮಹ ಭೀಷ್ಮ, ಶ್ರೀಕೃಷ್ಣನು ಇವರು ಹೇಳುವುದಕ್ಕಿಂತ ನಾನೇನು ಹೆಚ್ಚಿಗೆ ಹೇಳಲಾರೆ. ಇದೀಗ ಸಂಧಿಗೆ ಸುಸಮಯ. ಹಠದಿಂದ ಅದನ್ನು ಕಳೆದುಕೊಳ್ಳಬೇಡ. ರಾಜ್ಯವೆಲ್ಲವನ್ನು ನೀನೇ ಅನುಭವಿಸು. ನಿನ್ನ ಇಚ್ಛೆ ಇದ್ದಷ್ಟು ಭೂಮಿಯನ್ನಾದರೂ ಪಾಂಡವರಿಗೆ ಕೊಡು. ಇದೇ ನನ್ನ ಅಭಿಮತ. ವಿದುರ, ಈ ನೀತಿಯನ್ನು ಆ ಪಾಂಡವರಿಗೆ ಹೇಳಲೊಳ್ಳೆ ಏಕೆ? ನಿನಗಾಗಲಿ ಆ ಕೃಷ್ಣನಿಗಾಗಲಿ ನನ್ನೊಬ್ಬನಲ್ಲಿ ಮಾತ್ರ ದೋಷವು ಕಂಡು ಬರುವುದು. ಆ ಪಾಂಡವರು ನಿರ್ದೋಷಿಗಳವಲ್ಲವೇ? ಕುಂತಿ ಪುತ್ರ, ಪಕ್ಷಪಾತಿಯಾದ ನೀನು ನಿನ್ನ ಸ್ವಭಾವಕ್ಕೆ ಸರಿಯಾದನ್ನೇ ಹೇಳಿದೆ. ಕೃಷ್ಣ, ಮಹಾನುಭಾವನಾದ ನೀನು ನಿನ್ನ ದೂತತ್ವ ಕಾರ್ಯವನ್ನು ಬಹು ಶ್ಲಾಘನೀಯವಾಗಿಯೇ ಮುಗಿಸಿದೆ. ಆದರೆ ಈ ನಿನ್ನ ಮರಳು ಮಾತಿಗೆ ಒಡಂಬಡುವ ಬುದ್ಧಿನನು ಈ ಜಗದಂಕಮಲ್ಲನಲ್ಲ. ಕೇಳು, ರವಿಮಂಡಲದ ಬಾರ್ಕರೇನೆ ಶತಾಬ್ದಿಗೆ ಏಕವಾಗಿ ದಿಕ್ಕುಗಳಿಗೆ ಅಪ್ಪಳಿಸಲಿ. ನವಪ್ರಳಯನ್ನು ಸೃಷ್ಟಿಸ ಅತಾಗದ ಚಂಡಮಾರುತವೇ ಸಿಡಿದು ಉರಿ ತುಂಬಲಿ. ನೀವಾರೇ ಏನೇ ಹೇಳಿದರು ಸರಿಯೇ, ಇದು ಕ್ಷುದ್ಧ ಕ್ಷತ್ರಿಯನ ರಕ್ತ. ಸ್ವಾಭಿಮಾನದ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಾಂಕಾರದ, ದುಸ್ಸಹವಾಸದ, ದುರಾಶಯದ ದುರಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಏನು ಹೇಳಿದೆ ಕೃಷ್ಣ? ನಮ್ಮದು ದುರಾಗ್ರಹದ, ದುರಂಕಾರದ, ದುಸ್ಸಾಹವಾಸದ, ದುರಾಶಯವೇ? ಬಹಳ ಚೆನ್ನಾಗಿ ಹೇಳಿದೆ ಕೃಷ್ಣ. ಹಾಗಲ್ಲ, ಕೇಳು.
ಈ ದುರ್ಯೋಧನನ್ನು ಸೆದೆಬಡಿಯಬೇಕೆಂದಲ್ಲ ಆ ನಿನ್ನ ಬಂಡ ಭೀಮ. ಅದು ದುರಾಗ್ರಹ. ಲೋಕೈಕ ವೀರನಾದ ನನ್ನ ಮಿತ್ರ ಕಣ್ಣನನ್ನು ವಧಿಸಬೇಕೆಂದಲ್ಲವೇ ಆ ನಿನ್ನ ಮಿತ್ರ ಪಾರ್ಥ. ಅದು ದುರಂಕಾರ. ಅಭಿಮಾನ ಶೂನ್ಯತೆಯಿಂದ ನಿನ್ನಂತಹ ಕಬಡ್ಡಿ ಸ್ನೇಹವನ್ನು ಬೆಳೆಸಿದರಲ್ಲ ಆ ಹೇಡಿ ಪಾಂಡವರು. ಅದು ದುಸ್ಸಾಹಸ. ದುಶ್ಶಾಸನ ದುರ್ಯೋಧನ ಪುಡಿಗೈದು ಭಾರತ ಖಂಡದಲ್ಲಿ ತಮ್ಮ ಧ್ವಜ ಪತಾಕೆಯನ್ನು ಹಾರಿಸಬೇಕೆಂದು ಯೋಜನೆ ಮಾಡಿದವರಲ್ಲ ಆ ನಿನ್ನ ಹೇಡಿ ಪಾಂಡವರು. ಅದು ದುರಾಶಯ. ನಾವೇ ಸಮರ್ಥರು ಜಯಶೀಲಗಳಿಂದಾಗಿ ಹೆಮ್ಮೆ ಪಡುತ್ತಿರುವರಲ್ಲ ಆ ನಿನ್ನ ಹೇಡಿ ಪಾಂಡವರು. ಅದು ದುರಾಭಿಮಾನ. ಹೆಚ್ಚಾಗಿ ಕೃಷ್ಣ, ನೀವಾರೇ ಏನೇ ಹೇಳಿದ್ರು ಸರಿಯೇ, ಈ ಕೌರವೇಶ್ವರ ನಿರ್ಧಾರ ಚಲಿಸಲಾರದು. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ ಕೃಷ್ಣ, ಪ್ರಯೋಜನವಿಲ್ಲ. ಹೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬರ ಬೇಸರವು ಬಲಾಭಿಶಾಸನ. ಹೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬರ ಬೇಸರವು ಬೇಡ ಬೇಡ ಬರ ಬೇಸರವು ಬೇಡ ಬೇಡ ಬರ ಬೇಸರವು. ಅಲ್ಲೋ ಸಹೋದರ, ನಾಡು ದೊರೆಯದು ಕಾಡಿ ಹೋಗಲು ಕೊಡಲಾಗದ ಈ ರಾಜ್ಯವನ್ನು. ನಾಡು ದೊರೆಯದು ಕಾಡಿ ಹೋಗಲು ಕೊಡಲಾಗದ ಈ ರಾಜ್ಯವನ್ನು. ಬೆಟ್ಟ ಪಾಂಡವರ ಬೆಟ್ಟಿ ಮುರಿಯುವೆ ದರೆಯೊಳಗೆ, ಬೆಟ್ಟಿ ಮುರಿಯುವೆ ದರೆಯೊಳಗೆ, ಬೆಟ್ಟಿ ಮುರಿಯುವೆ ದರೆಯೊಳಗೆ. ಅಣ್ಣನ ಮಾತುಗಳೆಲ್ಲವೋ ನನಗೊಪ್ಪಿತು. ಈ ಕುರು ಸಹೋದರನ ಪ್ರಜ್ವಲಿಸುತ್ತಿರುವ ಕೋಪ ಜ್ವಾಲೆಯು ಇಂಥ ಯುದ್ಧ ಬೀರು ಮಾತುಗಳಿಂದ ಶಾಂತವಾಗುವುದಿಲ್ಲ. ನಿನ್ನ ಪಾಂಡವರ ಸೇನಾ ಸಮುದ್ರವನ್ನು ಕಾಡಾಕಿ ಬಿಡಬಲ್ಲ ನಾಡು ಗಂಡುಗಲಿಗಳು ನಾವು. ಆ ಬಿಂಡ ಭೀಮನ ಗುಂಡಿಗೆಯನ್ನು ಸೀಳಲು ಈ ದುಶ್ಯಾಸನರು ಸದಾ ಸನ್ಮತನಾಗಿರುವರು. ಹೋಗು, ಸೋಮರವೇ ಸಿದ್ಧ. ಕೌರವೇಶ್ವರ ಸೈಂಧವರಾಜ, ಕಾಡಿದಟ್ಟುವೆ ಪಡ ಪಿಡಿಯುತ್ತ ಕೊಂಡು ಕರನೀಗ, ಪಡ ಪಿಡಿಯುತ್ತ ಕೊಂಡು ಕರನೀಗ. ಕಾಡಿದಟ್ಟುವೆ ದಟ್ಟುತ್ತನೀಗ ಯೋಧರ ಗುಟ್ಟುತ್ತ ಪರಮ ಕ್ರೋಧದಿ. ಬೆಟ್ಟುತ್ತನೀಗ ಯೋಧರ ಗುಟ್ಟುತ್ತ ಪರಮ ಕ್ರೋಧದಿ. ಬೆಟ್ಟುತ್ತ ಕುಟ್ಟುತ್ತ ಪುಡಿ ಪುಡಿ ಗುಟ್ಟುತ್ತ, ಬೆಟ್ಟುತ್ತ ಕುಟ್ಟುತ್ತ ಪುಡಿ ಪುಡಿ ಗುಟ್ಟುತ್ತ. ಕಾಡಿದಟ್ಟುವೆ ಪಿಡಿಯುತ್ತ ಪಡಬಡೀಗ ಕಾಡಿ ಕಡಿಮರನೀಗ. ಕಾಡಿದಟ್ಟುವೆ ಕಾಡಿದಟ್ಟುವೆ ಕಾಡಿದಟ್ಟುವೆ. ಕೃಷ್ಣ, ಕೌರವೇಶ್ವರ, ಓ ಪಾಂಡವರಿಗೆ ಒಂದು ಸೂಜಿಯ ಮನೆಯಷ್ಟು ಜಾಗವನ್ನು ಕೂಡ ಕೊಡೋದು. ಏಕೆಂದರೆ ಅವರು ಹಿಂದೆ ನನಗೆ ಮಾಡಿರುವ ಮೋಸವನ್ನು ನೆನೆಸಿಕೊಂಡರೆ ಅವರನ್ನು ಕಡಿದೇ ಬಿಡಬೇಕೆಂದು ಆಕ್ರೋಶವು ಹುಕ್ಕಿ ಬರುತ್ತಿರುವುದು. ಕೃಷ್ಣ, ಇದು ಗೋಪಿಕಾಂಗನೆಯರ ನಂದನವನವಲ್ಲ, ತಿನ್ನುವ ಬೆಣ್ಣೆಯ ಮುದ್ದೆಯೂ ಅಲ್ಲ. ನಾವೇನು ಕೈಗೆ ಬೆಳೆ ತೊಟ್ಟು ಕೂತಿಲ್ಲ ಕೃಷ್ಣ ಮಾಧವ. ಇದು ಭೀಕರ ಮುತ್ತಿ ಪಂಜರ. ಎಚ್ಚರ ತಪ್ಪಿದರೆ ನೀನು ಅಗೋಚರ. ಬಂದ ದಾರಿಯನ್ನು ಹಿಡಿಯುವುದು ಒಳ್ಳೆಯದು, ಇಲ್ಲವಾದರೆ ನೀನು ಇಲ್ಲ, ಈ ನಿನ್ನ ಪಿಳ್ಳಂಗೋವಿಯೇನು ಇಲ್ಲ. ಆ ಪಾಂಡವರನ್ನು ಕೃಷ್ಣ ದುರತ್ತರಾದ ದ್ರೋಹಿಗಳ ಮದವ ಮುರಿವೆ ನೀಕ್ಷಣ. ಕೃಷ್ಣ, ದುರತ್ತರಾದ ದ್ರೋಹಿಗಳ ಮದವ ಮುರಿವೆ ನೀಕ್ಷಣ. ಮದವ ಮುರಿವೆ ನೀಕ್ಷಣ, ಮದವ ಮುರಿವೆ ನೀಕ್ಷಣ. ಪುಂಡರನ್ನು ಭೇದಿಸಿ ದೇವ ಜಯಿಸಿ ಬರುವೆನಾ. ಪುಂಡರನ್ನು ಭೇದಿಸಿ ಕೆಲವ ಜಯಿಸಿ ಬರುವೆನಾ. ಕುದದಿ ನೆರವ ಹದಮರ ಸುಲಭ ಹರಿದು ಬಿಡುವೆನಾ. ಮುದದಿ ನೆರವ ಹದ
ಅಭಿಮತವೇ ನನ್ನ ಅಭಿಮತ. ಚಲಿಸದು ರಾಧೇಯನ ಪಂಥ ವ್ಯರ್ಥ ನುಡಿಗಳಿಂದ. ಚಲಿಸದು ರಾಧೇಯನ ಪಂಥ ವ್ಯರ್ಥ ನುಡಿಗಳಿಂದ. ಮತಿಗೆಟ್ಟು ನುಡಿಯುವಿರೇಕೆ ಮಹಾರಥಿ ಕರೆಂದೆನಿಸಿ. ಮತಿಗೆಟ್ಟು ನುಡಿಯುವಿರೇಕೆ ಮಹಾರಥಿ ಕರೆಂದೆನಿಸಿ. ದುರುಳ ಪಾರ್ಥನ ಶಿರವ ಹರಿಪೆ ತನಕ. ದುರುಳ ಪಾರ್ಥನ ಶಿರವ ಹರಿಪೆ ತನಕ ಈ ಹಂಗಾಧಿಪಗೆ ಶಾಂತಿಯೇ. ಈ ಹಂಗಾಧಿಪಗೆ ರಾಜೇಂದ್ರ ಕರ್ಣ, ಈ ಸಂಧಿಯನ್ನು ಶಾಂತಿಯನ್ನು ಅಪೇಕ್ಷಿಸುವ ಈ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನನ್ನಂತಹ ವೀರಕ್ಷತ್ರಿಯರಿಗಲ್ಲ. ಕರ್ಣ, ನೀನು ಅವರಂತೆ ಮಾತನಾಡುವಿಯ? ಅರ್ಜುನನ ಮೇಲಿನ ವೈಯಕ್ತಿಕ ವೈರವಕ್ಕೆ ಇಡೀ ಕ್ಷತ್ರಿಯ ಸಮೂಹವನ್ನು ಬಲಿಕೊಡಲು ಯೋಚಿಸಿದೀಯಾ? ಇದು ನಿನ್ನ ಧರ್ಮವೇ? ಕೃಷ್ಣ, ಸಲ್ಲದು ನಿನಗೆ ವಲ್ಲಭನೇ. ಸಲ್ಲದು ನಿನಗೆ ವಲ್ಲಭನೇ. ಎಲ್ಲ ವಿಷಯವ ಬಲ್ಲವನೇ. ಸಲ್ಲದು ನಿನಗೆ ವಲ್ಲಭನೇ. ಸತ್ಯಭಾಮ ವಲ್ಲಭನೇ. ಪಾಂಡುತನಯರ ಹಿತವನು ಬಯಸುತ್ತ. ಕೃಷ್ಣ, ಪಾಂಡುತನಯರ ಹಿತವನು ಬಯಸುತ್ತ ಸಂಧಿಯ ನಾಟಕವ ಹಾಡಲೆಂದು ಬಂದೆಯ. ಕೃಷ್ಣ, ಸಂಧಿಯ ನಾಟಕವ ಹಾಡಲೆಂದು ಬಂದೆಯ. ಸಲ್ಲದು ನಿನಗೆ ವಲ್ಲಭನೇ. ಎಲ್ಲ ವಿಷಯವ ಬಲ್ಲವನೇ. ಸಲ್ಲದು ನಿನಗೆ ವಲ್ಲಭನೇ. ಪರಮಾತ್ಮ ಸತ್ಯಭಾಮ ವಲ್ಲಭನೇ. ಹಠವಂತರು ನಾವು ಕೃಷ್ಣ. ಕೃಷ್ಣ, ಹಠವಂತರು ನಾವು ದಿಟವಿದು ತಿಳಿನೆ. ಕೃಷ್ಣ, ಹಠವಂತರು ನಾವು ದಿಟವಿದು ತಿಳಿನೆ. ತುರದಳು ಪಾರ್ಥನ ಶಿರವನು ಹರೆಯುವೆ. ದುರದಳು ಪಾರ್ಥನ ಶಿರವನು ತರೆಯುವೆ.
ದುರದಳು ಪಾರ್ಥನ ಶಿರವನು ತರೆಯುವೆ ಬಲೆ ಕಣ ಬಲೆ. ದುರದಳು ಪಾರ್ಥನ ಶಿರವನು ತರೆಯುವೆ ದುರದಳು ಪಾರ್ಥನ ಶಿರವನು ತರೆಯುವೆ ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ಬಲ್ಲವನೇ ಸಲ್ಲದು ನಿನಗೆ ವಲ್ಲಭನೇ ಸತ್ಯಭಾಮ ವಲ್ಲಭನೇ ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದಿರುವೆಲ್ಲವೇ? ಈ ನಿನ್ನ ಧರ್ಮಕ್ಕಿಂತಲೂ ಆ ನನ್ನ ಸ್ವಾಮಿಗಾಗಿ ನನ್ನ ತನುಮನ ದನಗಳನ್ನು ಅರ್ಪಿಸುವ ನನ್ನ ಧರ್ಮವೇ ಎಷ್ಟೋ ಮೇಲು. ಯದುಪತಿ, ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾವು ಎಂದಿಗೂ ಒಪ್ಪುವುದಿಲ್ಲ. ಬಲೆ ಹಂಗಾಧಿಪತಿ, ನಿನ್ನ ದರ್ಪದ ನುಡಿಗಳಿಂದ ಯಾದವಾಗ್ರಣೆ ಕಂಠ ಬಿಗಿದಂತಾಯಿತು. ಓಹೋ, ಮೇರೆ ಮೀರಿತು. ಮದೋನ್ಮತ್ತರಾದ ನಿಮ್ಮೊಡನೆ ಮಾತನಾಡುವುದೇ ಅನುಚಿತ. ಆದರೂ ಒಂದು ಮಾತನ್ನು ಹೇಳುವೆನು, ಕೇಳು ಸುಯೋಧನ. ಏನು ಕೃಷ್ಣ? ಭಾರತ ಭೂಮಿ ಸಜೈಷಿ ದುರಾಶಾ, ಭಾರತ ಭೂಮಿ ಸಜೈಷಿ ದುರಾಶಾ, ಸಮಾನ ಶೌರ್ಯ ಸಾಹಸದಿ ವಿರಾಜಿಸುವ ಸಹೋದರರ ನಿರಾಕರಿಸದಿರೈ ಭಾರತ ಭೂಮೀಶ. ಕರೆಸಿ ಗನಿ ಅನುಜಾತರ, ಕರೆಸಿ ಗನಿ ಅನುಜಾತರ, ಕರೆಯ ನಿಂತು ಖ್ಯಾತಿ ಪಡೆ ಸುಖಿಯಾಗುವೀರ. ಕರೆಯ ನಿಂತು ಖ್ಯಾತಿ ಪಡೆ ಸುಖಿಯಾಗುವೀರ. ಭೈರವನೇ ನೀಡಿ ಕೈರಣಯ ತಾಳೈ, ಭೈರವನೇ ಕೈರಣಯ ತಾಳೈ, ಬಾಳೈ ಬಲು ಧರ್ಮ ನಿರತ ಸುಗುಣ ಚರಿತ ಕರುಣ ಭರಿತ ವರಗುಣಯುತ ನೆನೆದೆ. ಬಾಳೈ ಬಲು ಧರ್ಮ ನಿರತ ಸುಗುಣ ಚರಿತ ಕರುಣ ಭರಿತ ವರಗುಣಯುತ ನೆನೆಸಿ ಪರೆ ಬಾಳೈ ಬಲು ಧರ್ಮ ನಿರತ ಸುಗುಣ ಚರಿತ ಕರುಣ ಭರಿತ ವರಗುಣಯುತ ನೆನೆಸಿ ಪರೆ ಭಾರತ ಭೂಮಿ ಸಂಜಯಿಸಿ ಸಮಾನ ಶೌರ್ಯ ಸಾಹಸದಿ ವಿರಾಜಿಸುವ ಸಹೋದರರ ನಿರಾಕರಿಸದಿರೈ ಭಾರತ ಭೂಮೀಶ. ದುರ್ಯೋಧನ, ಈ ನಿನ್ನ ಗುರು ಹಿರಿಯರನ್ನು, ಬಂಧುಗಳನ್ನು, ಸಹೋದರನನ್ನು ಒಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಇಡೀ ಕುರುಕುಲವನ್ನೇ ಧ್ವಂಸ ಮಾಡುವೆ ಏಕೆ? ಪಾಂಡವರು ನಿನ್ನ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು, ನಿನ್ನನ್ನು ಯುವರಾಜನೆಂದು ಸನ್ಮಾನಿಸುವರು. ನಿಮ್ಮೆಲ್ಲರ ಸ್ನೇಹ, ಪ್ರೀತಿ, ಮಮತೆ ಮತ್ತು ಶಾಂತಿಯ ಹೊರತಾಗಿ ಅವರಿಗೆ ಮತ್ತೇನು ಬೇಡ. ಯೋಚಿಸು, ಇದು ಅತ್ಯಂತ ಮಹತ್ತರವಾದ ವಿಷಯ. ಈ ಸಂಧಿಯನ್ನು ನಿರಾಕರಿಸಬೇಡ. ಅಲ್ಪ ಪ್ರಯತ್ನದಿಂದ ಮಹಾಫಲವನ್ನು ಹೊಂದುವೆ. ಶತ್ರುಗಳು ತಲೆಬಾಗಿ ನಿನ್ನನ್ನು ಕ್ಷಮಾಭಿಕ್ಷೆಯನ್ನು ಬೇಡುವರು. ಮಿತ್ರರು ಪುಳಕಿತ ಗಾತ್ರರಾಗಿ ನಿನ್ನನ್ನು ಆಲಂಗಿಸುವರು. ಈ ಸಾಮ್ರಾಜ್ಯ ಶಾಸನವು ನಿರಾಯಾಸವಾಗಿ ನಿನ್ನ ಕೈ ಸೇರುವುದು. ಪಾಂಡುನಂದನರೊಡನೆ ಸಮಾನ ಭಾವದಿಂದ ಪವಿತ್ರ ಯಜ್ಞದಲ್ಲಿ ದೀಕ್ಷಿತನಾಗು. ಆಗ ವಿಶ್ವ ಜಗತ್ತಿನಲ್ಲಿ ನೀನು ಅಪ್ರತಿಮನೆನಿಸುವೆ. ಮಾನವ ಲೋಕವು ನಿನ್ನನ್ನು ಆದರ್ಶ ನರಪತಿ ಎಂದು ಹೊಗಳುವುದು. ದಾನವ ವಿಜಯ ಯದುಪತಿಯು ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಮತ್ತಾರ ಸಲುವಾಗಿ, ನಿಮ್ಮೆಲ್ಲರ ಸಲುವಾಗಿ ಮುಂದೊದಗುವ ಭೀಷಣ ಯುದ್ಧದಲ್ಲಿ
ಮಾನವ ಕೋಟಿಯನ್ನು ಉದ್ಧರಿಸುವ ಸಲುವಾಗಿ ನಾನು ಇಂದು ನಿನ್ನಲ್ಲಿ ಈ ಸಂಧಿ ಭಿಕ್ಷೆಯನ್ನು ಬೇಡುವೆನು. ಭಿಕ್ಷಾ ಪ್ರದಾನ ಮಾಡು ಕೌರವೇಶ್ವರ. ಇದರಲ್ಲಿ ನನ್ನ ಅಪರಾಧವೇನು ಯದುರಾಜ? ಪಾಂಡವರು ಜೂಜಾಡಿ ರಾಜ ಸಂಪತ್ತನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೇ? ಸತ್ಯ ಪರಿಪಾಲನೆಗಾಗಿ ವನವಾಸ ಮಾಡಿದ್ದು ಅಧರ್ಮ ಕಾಯಕವೋ? ಕೇಳು ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನ ಹೊರತಾಗಿ ಮತ್ತಾರಿಂದಲೂ ಸಾಧ್ಯವಿಲ್ಲ. ಪಾಂಡವರು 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 ಪಾಂಡವರಿಗೆ ಭಿಕ್ಷಾ ವೃತ್ತಿಯೇ ಯೋಗ್ಯವಾದ ಜೀವನ. ಧರ್ಮ ಬೀರುಗಳಾದ ಅವರ ಕೈಯಲ್ಲಿ ಈ ವಿಪುಲವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನವು ನನ್ನಿಂದಾಗದು. ಕೃಷ್ಣ, ಜನಾರ್ದನ, ಯುದ್ಧದ ಭಯವನ್ನು ತೋರಿವೆಯ ಜನಾರ್ದನ? ಯುದ್ಧವು ಕ್ಷತ್ರಿಯನ ಅರ್ಥ. ಯುದ್ಧದ ಹೊರತಾಗಿ ಕ್ಷತ್ರಿಯನೆಂದಿಗೂ ಭಯಪಡುವುದಿಲ್ಲ, ಭಯಪಡಲಾಗದು. ಸ್ಥಿರನಾಗು ದುರ್ಯೋಧನ. ನಿನ್ನ ಅಭಿಷ್ಟೆಯು ಯುದ್ಧವಾದರೆ ಅಗತ್ಯವಾಗಿ ಅದನ್ನೇ ಹೊಂದುವೆ. ಆದರೆ ಇದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ. ಪಾಪಾಶಯ, ಕುರುಕುಲದ ಕಳಂಕ ಸ್ವರೂಪನೇ, ನಿನ್ನ ಅಪರಾಧಗಳೇನೆಂದು ಕೇಳುವೆಯೋ? ನಿನ್ನ ಅಪರಾಧಗಳು ಅಗಣ್ಯ, ಅಬೋಧ. ರಾಜಸುಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದ ನೀನು ಈ ಶಕುನಿಯ ಸಲಹೆಯಂತೆ ಯುಧಿಷ್ಠರನನ್ನು ಕಪಟದೂತ ಕೆಳೆದದ್ದನ್ನ ಮರೆತಿಯ? ತುಂಬಿದ ರಾಜಸಭೆಗೆ ಸಹೋದರನ ಪತ್ನಿಯನ್ನು ತಂದು ನೀನು ಮಾಡಿದ ಅವಾಚ್ಯ ಅಪರಾಧವು ಅನಂತ ಕಾಲದಲ್ಲಿಯೂ ಪ್ರಳಯದ ಧೂಮಕೇತುವಿನಂತೆ ನಿನ್ನ ನೀಚ ಸ್ಮೃತಿಯು ನಿನ್ನನ್ನು ಹಿಂಬಾಲಿಸುವುದೆಂದು ತಿಳಿ. ವಾರಣಾವತದ ಹರಗಿನ ಮನೆ, ಏಕಚಕ್ರ ನಗರದಲ್ಲಿ ಕುಂತಿಗಾದ ಭಂಗ, ವಿಷಪ್ರಶಾನ, ಸರ್ಪಬಂಧ ಇವೆಲ್ಲವನ್ನೂ ಮರೆತೆಯ? ಭೀಷ್ಮ ದ್ರೋಣಾದಿ ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಯಾಚರಣೆಯಲ್ಲಿ ಪ್ರವೃತ್ತನಾದ ನಿನಗೆ ಕೀರ್ತಿಯು ಶ್ರೇಯಸ್ಸು ಎಂದಿಗೂ ಲಭಿಸದು ಸುಯೋಧನ. ಅದು ನಿನ್ನ ಭ್ರಮೆ. ನಾಲಿಗೆ ಬಿಗಿಡಿದು ಮಾತನಾಡು ಕೃಷ್ಣ. ಎಚ್ಚರ ತಪ್ಪಿದರೆ ನಾಲಿಗೆ ಸೀಳಿಬಿಟ್ಟನು. ಎಚ್ಚರ, ಅದು ನಿನ್ನ ಭ್ರಮೆ. ಕೆಟ್ಟರೂ ಸರಿಯೇ, ಕಟ್ಟೆ ಕಡೆಯದಾಗಿ ಪಾಂಡವರನ್ನು ಕಾಡಿಗಟ್ಟಬೇಕೆಂದು ಬಟ್ಟು ಹಿಡಿದ ಕೆಚ್ಚದೆ ಕಟ್ಟಾಳ ಕೌರವೇಶ್ವರನ್ನು ಕೆಳಕಿ ಕೇಕೆ ಹಾಕಿ ನಕ್ಕಳಲ್ಲ ಆ ನಿನ್ನ ಪಾಂಡವ ಸತಿ ಪಾಂಚಾಲಿ. ಒಂದೇ ತೊಟ್ಟರು ಈ ಛಲವನ್ನು. ಸ್ವಯಂ ಭೂತ ಪ್ರೇತ ಪಿಶಾಚಿಗೆ ಒಡೆಯನಾದ ಭೂತನಾಥೇಶ್ವರನೇ ಕದನಕ್ಕೆ ಕಾಲ್ ಕೆರೆದು ನಿಂತರೂ ಸರಿಯೇ. ಕಲಿವಂಶದಿಂದ ನಿರ್ಮಿತಗೊಂಡಿರುವ ಈ ಕುರು ಸಾಮ್ರಾಜ್ಯವು ರಕ್ತದ ಮಡಿನಲ್ಲಿ ಕೊಚ್ಚು ಹೋದರೂ ಸರಿಯೇ, ಕೆಟ್ಟರೂ ಸರಿಯೇ, ಕಟ್ಟೆ ಕಡೆಯದಾಗಿ ಪಾಂಡವರನ್ನು ಕಾಡಿಗಟ್ಟಬೇಕೆಂದು ಕೊಟ್ಟು ಹಿಡಿದ ನಾನು ಬಸಣದ ಮಣ್ಣಲ್ಲಿ ಮಣ್ಣು ಹಿಡಿದು ಮಣ್ಣಾಗಿ ಹೋದರೂ ಸರಿಯೇ. ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಯುದ್ಧ ಮಾಡಿ ಎಳಲಿ ಅವ ರಾಜ್ಯವ. ಕೇಳು ಮುರ ಹರಿಯೇ, ಯುದ್ಧ ಮಾಡಿ ಗೆಲ್ಲಲಿ ಅವ ರಾಜ್ಯವ. ಛಲವನ್ನು ಬಿಡೆನೋ, ನೆಲವನ್ನು ಕೊಡೆನೋ. ಛಲವನ್ನು ಬಿಡೆನೋ, ನೆಲವನ್ನು ಕೊಡೆನೋ. ಛಲವ ಜಯಿಸಿ ಗನ್ನಮುದು ದೊಳ್ಳು ಮೇಲೆ ಕೊಡುವುದಿಲ್ಲವೋ ರಾಜ್ಯವ. ಕಡೆಯ ಮಾತಿದು ನ ಸಾರಿ ಬೇಳ್ ಕೊಡುವುದಿಲ್ಲವೋ ರಾಜ್ಯವ. ದೂತದಲ್ಲಿ ಪಾಂಡವರು ಸೋತು ದಸರಾಯಿಹೋ. ದೂತದಲ್ಲಿ ಪಾಂಡವರು ಸೋತು ದಸರಾಯಿ. ರೀತಿಯ ನರಿಯದ ಈ ಪಡಿ ನುಡಿವೆ. ರೀತಿಯ ನರಿಯದ ಈ ಪಡಿ ನುಡಿವೆ. ಛಲವನ್ನು ಬಿಡೆನೋ, ನೆಲವನ್ನು ಕೊಡೆನೋ. ಛಲವನ್ನು ಬಿಡೆನೋ, ನೆಲವನ್ನು ಕೊಡೆನೋ. ಛಲವ ಜಯಿಸಿ ಗನ್ನಮುದೊಳ್ಳು ಮೇಲೆ ಕೊಡುವುದಿಲ್ಲವೋ ರಾಜ್ಯವ. ಕಡೆಯ ಮಾತಿದು ನ ಸಾರಿ ಬೇಳು ಕೊಡುವುದಿಲ್ಲವೋ ರಾಜ್ಯವ. ಅಪಾಂಡು ನಂದನರು ನನ್ನೊಡನೆ ಯುದ್ಧವ.
ಆ ಪಾಂಡು ನಂದನರು ನನ್ನೊಡನೆ ಯುದ್ಧವ ಮಾಡಿ ಗೆಲ್ಲಲಿ ರಾಜ್ಯ ನೋಡಿ ಕೊಳ್ಳುವೆನ ಮಾಡಿ ಗೆಲ್ಲಲಿ ರಾಜ್ಯ ನೋಡಿ ಕೊಳ್ಳುವೆನ ನೆಲವನ್ನು ಬಿದ್ದೆನೋ ನೆಲವನ್ನು ಕೊಡೆನೋ ಕೃಷ್ಣ ಚಲವನ್ನು ಬಿದ್ದೆನೋ ನೆಲವನ್ನು ಕೊಡೆನೋ ಚಲವ ಬಿಟ್ಟೆನೋ ನೆಲವ ಕೊಡೆ ಚಲವ ಜಯಿಸಿ ಗನ್ನ ಮುಗಿದೊಳ್ಳುವೆನು ಕೊಡುವುದಿಲ್ಲವೋ ರಾಜ್ಯವ ಕಡೆಯ ಮಾತಿದು ನಾ ಸಾರಿಪೇನು ಕೊಡುವುದಿಲ್ಲವೋ ಕೊಡುವುದಿಲ್ಲವೋ ರಾಜ್ಯವ ಪಾಂಡವರು ರಾಜ್ಯವನ್ನು ಅಪೇಕ್ಷಿಸುವುದೇ ಆದರೆ ಅದು ದೊರಕುವುದು ರಣರಾಂಗಣದಲ್ಲಿ ಶಸ್ತ್ರಾಸ್ತ್ರಗಳ ಆರ್ಭಟದಲ್ಲಿ ವೀರರಥಕರ ಘೋಷದಲ್ಲಿ ಸಂಧಾನದಿಂದೆಂದಿಗೂ ರಾಜ್ಯವು ದೊರಕದು ಛಲ ತೊಟ್ಟು ಮಾಡುವೆ ಯುದ್ಧ ಕಡಾಕಡಿ ಸತ್ತರೆ ಸಾಯುಜ್ಯ ಬದುಕಿದರೆ ಅಖಂಡ ಸಾಮ್ರಾಜ್ಯ ಇದೇ ನನ್ನ ಕಡೆಯ ಸಂದೇಶ ಹೋಗು ಆ ನಿನ್ನ ಹೇಳಿ ಪಾಂಡವರಿಗೆ ಸಂಗ್ರಾಮ ಸಲಕರಣೆಗಳನ್ನು ಹಾಡೆ ಪಡಿಸುವಂತೆ ತಿಳಿಸಿಬಿಡು. ಗೌರವೇಶ್ವರ, ಈ ದರ್ಪದ ನುಡಿಗಳನ್ನು ನೀನು ಎಷ್ಟು ಹೊತ್ತು ಸಹಿಸುವೆ? ಗೌರವರ ಸಭೆಯನ್ನು ಪಾಂಡುನಂದನರ ಮಿತ್ರಕೂಟ ನಿನ್ನನ್ನವನ್ನು ತಿಂದು ಪರಿಪುಷ್ಟರಾದ ವೃದ್ಧರು ಅದೇ ಖಚಿತರಾಗಿ ಕೇಳುತ್ತಿರುವರು. ಸಭೆಯು ದೊರಕಿದರೆ ಇವರಂತಹ ದ್ರೋಹ ಚಿಂತನೆಗೂ ಎದುರತಕ್ಕವರಲ್ಲ. ನಡೆ, ನಾವಿಲ್ಲಿ ಒಂದು ಕ್ಷಣವು ಇರಲಾಗದು. ನಡೆ ಸಹೋದರ, ನಡೆ. ಈ ಶತ್ರುಗಳ ಮಧ್ಯೆ ನಮಗೇನು ಕೆಲಸ? ನಡೆ. ರಾಜಮಾತೆಯನ್ನ ಈ ಆಸ್ಥಾನಕ್ಕೆ ಕರೆದುಕೊಂಡು ಬರುವಂತನಾಗು. ವಿದುರ, ಕುಮಾರನೆಲ್ಲಿ? ಹೋಗಿ ಕುಮಾರನನ್ನು ಕರೆದುಕೊಂಡು ಬಾ. ತಮ್ಮಪ್ಪಣೆಯಂತಾಗಲಿ ರಾಜಮಾತೆ. ಅಕ್ಕ ಭಾರತ ಕುಲ ತಿಲಕ ಓ ತನಯ
ಕುಮಾರ, ನಾನು ನಿನ್ನ ತಾಯಿ. ನಿನ್ನನ್ನು ಅಗಣ್ಯ ವ್ರತ ಉಪವಾಸವನ್ನು ಮಾಡಿ ಹಡೆದಿರುವೆನು. ನಿನ್ನ ಕಣ್ಣುಗಳಿಂದ ಒಂದು ತೊಟ್ಟು ಕಂಬನಿಯು ಈ ಭೂಮಿಗೆ ಬಿದ್ದರೂ ನನ್ನ ಎದೆಯ ರಕ್ತವೇ ನಾಶವಾದಂತೆ ಭಾವಿಸಿರುವೆನು. ಕುಮಾರ, ನನ್ನ ಮಾತನ್ನು ಕೇಳು. ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಸಮನ ಭಾವದಿಂದ ಸುಖವಾಗಿ ಬಾಳು. ಪುನಃ ಅದೇ ಮಾತು ಅಮ್ಮ. ನಿನ್ನ ಪುತ್ರನಾಗಿ ನಾನು ಕ್ಷತ್ರಿಯ ಧರ್ಮವನ್ನು ತ್ಯಜಿಸಲೇ ಇಲ್ಲ. ಇಲ್ಲ, ಜಗತ್ತೆಲ್ಲವೂ ಪ್ರತಿಭಟಿಸಿದರು ಈ ದುರ್ಯೋಧನನು ಧರ್ಮ ಚಿತ್ತನಾಗುವುದಿಲ್ಲ. ಯುದ್ಧವು ಕ್ಷತ್ರಿಯನ ಧರ್ಮ. ಕೃಷ್ಣ, ನಾವು ಸಮರಾಯಜ್ಞ ದೀಕ್ಷಕರು. ಪಾಂಡವರ ಸಂಧಿಯನ್ನು ಅಪೇಕ್ಷಿಸುವುದೇ ಆದರೆ ಅದು ದೊರಕುವುದು ರಣಾಂಗಣದಲ್ಲಿ. ಶಸ್ತ್ರಾಸ್ತ್ರಗಳ ಆರ್ಪಣದಲ್ಲಿ, ವೀರರಥಿಕರ ಘೋಷದಲ್ಲಿ. ಸಂಧಾನದಿಂದೆಂದಿಗೂ ರಾಜ್ಯವು ದೊರಕದು. ಕೃಷ್ಣ, ಎಲ್ಲವನ್ನೂ ಕೇಳಿದೆಯಲ್ಲ, ನೀನು ಕೂಡ ಇಲ್ಲೇ ನಿಂತಿರುವೆಯಲ್ಲ. ನೀನಿನ್ನ ಹೊರಡಬಹುದು. ನನಗಿನ್ನು ಸಮಯವಿಲ್ಲ. ಸಮಯವಿಲ್ಲ? ಸಮಯವೆಲ್ಲಿರುವುದು? ಹಸಿದ ಬೇಟೆ ನಾಯಿಯಂತೆ ಮೃತ್ಯುವು ನಿನ್ನ ಬೆನ್ನಟ್ಟಿರುವಾಗ ಸಮಯವೆಲ್ಲಿರುವುದು? ಹತಭಾಗ್ಯ ಕುಮಾರ, ನೀನು ಹತಭಾಗ್ಯ. ನೀನು ನಾಶ ಹೊಂದುವೆ. ನಿನ್ನ ಸಂಕಟ ಈ ಕುರುಕುಲವೇ ನಾಶವಾಗುವುದು. ಪರಮಾತ್ಮ, ಇನ್ನು ಈ ಗಾಂಧಾರಿಯ ಲಲ್ಲಾಟದಲ್ಲಿ ಏನೇನನ್ನು ಬರೆದಿರುವೆ ದೇವ? ಏನೇನು ಬರೆದಿರುವೆ? ವಾಸುದೇವ, ಆ ದುರಾತ್ಮರು ನಿಮ್ಮನ್ನು ಬಂಧಿಸಲು ತಂತ್ರ ಹೂಡಿರುವರು. ಅಸಂಭವ. ನಾನು ದೂತನು. ಏನು? ದೂತನನ್ನು ಬಂಧಿಸಿದ್ದು ರಾಜನೀತಿಗೆ ವಿರುದ್ಧ. ಏನು? ದುರ್ಯೋಧನನ ದರ್ಪವು ಇಷ್ಟೊಂದು ಮಿತಿ ಮೀರಿದೆ. ಪರಮಾತ್ಮ, ಈ ಪಾಪಮಯವಾದ ಸಭೆಯಲ್ಲಿ ಒಂದು ಕ್ಷಣ ಸಹ ನಿಲ್ಲಬೇಡ. ನೀನು ಈ ಕೂಡಲೇ ಹೊರಟು ಹೋಗು. ಗಾಂಧಾರಿ ದೇವಿ, ನಾನಿಂದು ದುರ್ಯೋಧನನಿಗೆ ಎದರಿ ಇಲ್ಲಿಂದ ಪಲಾಯನವಾಗಲೇ. ಕಂಸ, ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಿಂದ ಸಂಹರಿಸಿದ ಈ ಕೃಷ್ಣನು ಒಬ್ಬ ದರ್ಪಂದನಾದ ಕೌರವನಿಗೆ ಹೆದರುವುದೇ? ದೇವಿ, ಈ ಚಕ್ರದಲ್ಲಿ ಎಷ್ಟು ಶಕ್ತಿ ಇರುವುದೆಂಬುದನ್ನು ನೀನು ಹರಿತಿರು. ಇದರ ಕೋಟಿ ಅಂಶದಲ್ಲಿ ಒಂದು ಅಂಶ ಹೊರಟರೆ ಸಾಕು, ಜಗತ್ತಿನ ಪ್ರಳಯವು ಪ್ರಾರಂಭವಾಗುವುದು. ಆಕಾಶದ ಗ್ರಹ ತಾರೆಗಳು ಮಕ್ಕಳ ತಿರುಗಲ್ಲಿನಂತೆ ಕುಣಿಯತೊಡಗುವವು. ಕೋಟಿ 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 ದುರ್ಯೋಧನರು ಗತಪ್ರಾಣರಾಗಿ ಮಣ್ಣಲ್ಲಿ ಉರುಳಾಡುವರು. ಇಂತಹ ನಾನು ಒಬ್ಬ ದರ್ಪಂದನಾದ ಸಾಮಾನ್ಯ ಮನುಷ್ಯನಿಗೆ ಹೆದರುವುದೇ? ಹೇಳು ತಾಯಿ. ಪರಮಾತ್ಮ, ನಾನು ಭಯಕ್ಕಾಗಿ ಹೇಳುತ್ತಿಲ್ಲ. ಗುರುವಿನ ಅವಹೇಳನವನ್ನು ನಾನು ಹೇಗೆ ತಾನೇ ಸಹಿಸಲಿ? ಆದ್ದರಿಂದ ನೀನು ಈ ಕೂಡಲೇ ಇಲ್ಲಿಂದ ಹೊರಟು ಹೋಗು. ಪರಮಾತ್ಮ, ಹೇಳು ತಾಯಿ. ನಾನು ಇಂದು ನಿನ್ನ ಸಲುವಾಗಿ ಇಲ್ಲಿಂದ ಹೇಡಿಯಂತೆ ಪಲಾಯನವಾಗುವೆ. ಆದರೆ ನಾನು ಯಾವ ಮಹತ್ತರ ಆಸೆಯನ್ನು ಹೊತ್ತುಕೊಂಡು ಬಂದೆನೋ ಅದು ದೀಪವನ್ನು ಮುಟ್ಟಿದ ಪತಂಗದಂತೆ, ಬಿರುಗಾಳಿಗೆ ಸಿಕ್ಕಿದ ಹುಲ್ಲು ಕಡ್ಡಿಯಂತೆ ಕ್ಷಣಕಾಲದಲ್ಲಿ ಆ ಕೌರವನ ಅಹಂಕಾರವು ನಾಶವಾಗಲಿ. ದುರ್ಯೋಧನನನ್ನು ಪ್ರಿಯ ಬಂಧುವಿನಂತೆ ಆಲಂಗಿಸಲು ಬಂದನು. ಆದರೆ ಅವನ ಔದತ್ಯವು ನನ್ನ ಗೆಳೆತನ ಮರದ ಹಸ್ತವನ್ನು ವೈರ್ಯ ವಜ್ರ ಮುಷ್ಟಿಯನ್ನಾಗಿ ಮಾರ್ಪಡಿಸಿದೆ. ಈ ರಾಜಸಭೆಯ ಅಶಾಂತಿ ವಾತಾವರಣದಿಂದ ನನ್ನ ಹೃದಯದ ಶಾಂತಿ ಕಪೋತವು ರೆಕ್ಕೆಗಳು ಹುಟ್ಟಿ ಹಾರುವ ಮೊದಲೇ ದುರ್ಮರಣಕ್ಕೀಡಾಯಿತು. ಆದರೂ ಚಿಂತೆ ಇಲ್ಲ ರಾಜಮಹಿಷಿ. ಇಂದು ಇಲ್ಲಿಂದ ನಿನ್ನ ಸಲುವಾಗಿ ಇಲ್ಲಿಂದ ಹೇಡಿಯಂತೆ ಪಲಾಯನವಾಗುವೆನು. ಮತ್ತೊಂದು ಪಲಾಯನ ಮಾಡುವೆ.
ನನ್ನನ್ನು ನನ್ನ ಸಹೋದರನ್ನು ಕಂಡರೆ ನಿನಗೆ ಅಷ್ಟೊಂದು ಭಯವೇ? ನೋವಿಲ್ಲದ ಸಮಯ ನೋಡಿ ಪಲಾಯನ ಮಾಡುತ್ತಿರುವ ಹೇಳಿ ಎಲ್ಲೋ ಕತಿ ಬೇಡ ಯೋಧನನೆ ತೋರಿ ಗದಾತಿ ಕತಿ ಬೇಡ ಯೋಧನನೆ ತೋರಿ ಗದಾತಿ ಅದೇ ತಿಂತು ಬದಲುವೆ ಅದೇ ಮಾತ ಬದಲುವೆ ಅದೇ ತಿಂತು ಬದಲುವೆ ಅದೇ ಮಾತ ಬದಲುವೆ ಕುಲಹೀನ ಕುಲವ ಮರತೆಯ ದುರಗಳು ಕರೆಯದೆ ಹಿಡುವೆಂದು ಕೃಷ್ಣ ಕುಲಹೀನ ಕುಲವ ಮರತೆಯ ದುರಗಳು ಕರೆಯದೆ ಹಿಡುವೆಂದು ಕದನದಲ್ಲಿ ಮದವನಡಗಿಪ ಕದನದಲ್ಲಿ ಮದವನಡಗಿಪ ಚದುರರೋನ್ಮರುಳೆ ನಮತಿಯಂತೆ ಉಲ್ಲನರಿಯದೆ ಕೃಷ್ಣ ಅಂದಮತಿಯಂತೆ ಉಲ್ಲನರಿಯದೆ ಗಂದುಗವ ಪಡುವೆ ಯೋಧನ ಗಂದುಗವ ಪಡುವೆ ಸಹಿಸೆ ಈ ನಿನ್ನ ಮೋಸ ಸಹಿಸೆ ಈ ನಿನ್ನ ಮೋಸ ಚೈರಿಸಬಲ್ಲವದ ಯೋಧನ ಚೈರಿಸಬಲ್ಲವದ ಪರಮ ಪುರುಷನೆಂಬ ಬಿರುದಲು ಹೊರವಿಯೋ ಹೊರಗಿತ್ತು ಕೆಡುಕನೆ ಕೃಷ್ಣ ಪರಮ ಪುರುಷನೆಂಬ ಬಿರುದಲು ಹೊರವಿಯೋ ಹೊರಗಿತ್ತು ಕೆಡುಕನೆ ಕತಿ ಬೇಡೈದು ಯೋಧನನೆ ತೋರಿ ಗದಾತಿ ಕತಿ ಬೇಡೈದು ಯೋಧನನೆ ತೋರಿ ಗದಾತಿ ಸೈರಣೆ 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 ಕೊನೆಗೂ ನನ್ನ ಸಂದೇಶವನ್ನು ತಿರಸ್ಕರಿಸಿ ಬಿಟ್ಟೆಯ ಕುರುಕುಲದ ಕಳಂಕ ಸ್ವರೂಪನೇ. ಪುರಸ್ಕರಿಸಲಾಗದ ಸಂದೇಶವನ್ನು ತಿರಸ್ಕರಿಸಿದ್ದು ಅನುಚಿತವೇ. ಕ್ಷತ್ರಿಯ ಕುಲದ ಕಳಂಕ ಸ್ವರೂಪ. ನಿನ್ನ ವರ್ತನೆ ಅಕ್ಷಮ್ಯ ಅಪರಾಧ. ಮಾವ ಅಪರಾಧವಂತೆ, ಕೃಷ್ಣ ಅಪರಾಧಕ್ಕೆ ಶಿಕ್ಷೆ ಅದು ತಾವೇ ನಿರ್ಧರಿಸಬೇಕು. ಕೌರವೇಶ್ವರ, ಯಾರೂ ನಿರ್ಣಯಿಸಬೇಕಾಗಿಲ್ಲ. ನಾನವರೇ ಕೃಷ್ಣ, ನಾನವರೇ ನಿರ್ಣಯಿಸಿ ಮುಖ್ಯ ಸಲಹೆಯನ್ನಿಟ್ಟಿರುವೆನು. ಯಾರಿಗೋ? ಮತ್ತಿನ್ಯಾರಿಗೆ? ಕುರು ಸಾರ್ವಭೌಮನಿಗೆ. ಏನೆಂದು? ಅದನ್ನು ನನ್ನ ಬಾಯಿಂದ ಕೇಳುವ ಮೊದಲು ಸಾರ್ವಭೌಮ ನಿನ್ನನ್ನು ಉಚಿತವಾಗಿ ಬೀಳ್ಕೊಡಬೇಕೆಂದು ನಮ್ಮ ಶಕುನಿ ಮಾಮನವರು ನಮಗಾಗಲೇ ಸಲಹೆಯನ್ನಿಟ್ಟಿದ್ದಾರೆ. ಯಾರನ್ನು ಯಾರು ಬಂಧಿಸಿರೋ ಮಂದಮತಿಗಳಿರ. ಹೆಲವ ಕಡು ಮೂರ್ಖ ನುಡಿಯದಿರು ಮತ್ತೊಮ್ಮೆ ಸೀಳುವೆನು ನಿನ್ನ ನಾಲಿಗೆಯನ. ಕಡುಬೈರಿ ನಮಗವರು, ಕಡುಬೈರಿ ನಮಗವರು, ನನ್ನಾಣೆ ಹೇಳುವೆನು ಬಡಿದು ಕೊಲ್ಲುವೆ ಪಾಂಡವರನ. ವಿಶ್ವಪದೆ ಹಾಲುತ್ತಿರುವ ಕೌರವೇಶ್ವರನೆದುರು ವಿಶ್ವರೂಪಿಯು ಭೀಮ ಎನ್ನುವೆಯ ಮೂಡ. ದಿಟ್ಟತನವಿದ್ದರೆ ಎದುರಿಸಲಿ ನನ್ನನ್ನು, ತುಳಿದೆ ಅವನ ಶಿರವನ. ಹೆಜ್ಜೆ ಸಪ್ಪಳ ಕೇಳಿ ನಡುಗಿ ಓಡಿದ ಹೇಳಿ ಪಾಂಡವರು ಬಾರೆಂದು ಕೂಗಿದರೆ ಬರುವರೇನೋ.
ಗೆಜ್ಜೆ ಕಟ್ಟಿ ಕುಣಿದ ಬೃಹನ್ನಳೆಯು ಆ ಅರ್ಜುನನು ಗಂಗೆಯ ಗುಂಡಿಗೆಯು ಅವನಿಗುಂಟೇನೋ ಅವನಿಗುಂಟೇನೋ. ಪದರಿಕೆಯ ಮೋತೆ ಕೊದನ ಕಾಯುವ ಕೃಷ್ಣ ಸಭೆಯೊಳಗೆ ರುಕ್ಮಿಣಿಯ ಕದ್ದು ತಂದವನೇ. ಸುಲಭದಲ್ಲಿ ಸದೆ ಬಡವೆ ಪಾಂಡವರ ನೀನೋಡು ನೀನಾಡು ಬಿರುನುಡಿಗೆ ಅಂಜುವುದಿಲ್ಲ ಈ ಕೌರವೇಶ್ವರ. ಕೃಷ್ಣ, ನಿನ್ನನ್ನು ನಿನ್ನ ಅಂಗಾಂಗಗಳನ್ನು ಬಂಧಿಸಿ ನಿನ್ನ ದುಡುಕುತನಕ್ಕೆ ತಕ್ಕ ಬುದ್ಧಿ ಕಲಿಸುವೆವು. ದುರ್ಯೋಧನ, ಅದೆಂದೂ ಸಾಧ್ಯವಿಲ್ಲ. ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಪ್ರತಿಬಂಧಿಸಬೇಕು. ಅದೆಂದಿಗೂ ಸಾಧ್ಯವಿಲ್ಲ. ನಿಮ್ಮ ಪ್ರಯತ್ನ ವ್ಯರ್ಥ. ಕೃಷ್ಣ, ಈಗ ಬಂಧಿಸಿ ನನ್ನನ್ನು. ಈ ಬೆದರಿಕೆ ಮಾತುಕತೆಗೆ ಪ್ರಯೋಜನವಿಲ್ಲ. ಸಹೋದರ ದುಶ್ಯಾಸನ, ತೆಗೆದುಕೋ ಪಾಶ, ನಡೆಯಲಿ ವೈರ್ಯ ಸರ್ವನಾಶ. ಅಯ್ಯೋ ದಡ್ಡ, ಇದು ಶೇಕುರಿಯ ಗಡ್ಡ. ಸಹೋದರ ದುಶ್ಯಾಸನ, ಖಡ್ಗವನ್ನು ಹೊರಗಚ್ಚು. ಈ ದುಷ್ಟನನ್ನು ಇಲ್ಲೇ ಸಂಹರಿಸುವೆನು. ಅಣ್ಣ, ಎಲ್ಲೆಲ್ಲಿಯೂ ಕೃಷ್ಣನೇ ಕಾಣುತ್ತಿರುವರು. ಖಡ್ಗವನ್ನು ಹೊರತೆಗೆ, ಕೃಷ್ಣನನ್ನು ಕತ್ತೆಯನ್ನು ತಿರುಗಿಸು. ಹೋಗಲು ಸಹೋದರ.